ಪ್ರೇಮಸಾಗರ ಸಂಗಮ. ಸಂಜೆ ಗೊತ್ತಾಗಲು ಇನ್ನೂ ಹೊತ್ತಿತ್ತು. ಗಿರಿ ಎಂಜಿನಲ್ಲಿ ಗೆಳೆಯನೊಡನೆ ಅವಳು ಕಳೆಯುತ್ತಿದ್ದ ಸಮಯವದು. ಗೊತ್ತಿಲ್ಲದ ಒಂದು ಹಿತವಾದ ಅನುಭೂತಿಯನ್ನು ಅವರಿಬ್ಬರ ಮನದಲ್ಲಿ ಮೂಡಿಸಿತ್ತು. ಆ ಸವಿಸವಿಯದ ಹಿತದ ಜೊತೆಗೆ ಇನಿಯಿನ ಸಂಗಮವದು ಮನದಲ್ಲಿ ಪುಳಕಿತ ಭಾವನೆಗಳ ಜರಿಯನ್ನು ಹರಿಸಿತ್ತು. ತಂಪಾಗಿ ಬೀಸುತ್ತಿದ್ದ ಗಾಳಿ, ಕವಿದ ಕಾರ್ಮೋಡಗಳವು ಅವಳ ಮತ್ತು ಅವಳ ಇನಿಯನ ಮೇಲೆ ಆ ಸೂರ್ಯನ ನೋಟ ಬೀಳದಿರಲೆಂದೇ ಭಾಸ್ಕರನ ನೋಟಕ್ಕೆ ಅಡ್ಡವಾಗಿ ಅವನ ಕಿರಣಗಳಿಗೆ ಅಡ್ಡಿಯಾಗಿ ಬಂದಂತೆ ಕಂಡಿದ್ದವು. ಮರವೊಂದರ ಕೆಳಗೆ ಎದುರು ಬದುರಾಗಿ ಕುಳಿತಿದ್ದ ಆ ಇಬ್ಬರ ನೋಟಗಳವು ಕಣ್ಸಣ್ಣೆಯಲ್ಲಿ ಸಾವಿರ ಭಾವಗಳ ನೂರಾಸೆಗಳ ಉಲಿಯುತ್ತಿರುವಾಗಲೇ ಅವನ ನೋಟದ ತೀಕ್ಷ್ಣತೆಯನ್ನು ತಾಳಲಾರದ ಸುಕುಮಲೆಯವಳು ನಾಚಿ ತಲೆ ಬಾಗಿಸಿದಳು. ಅವಳ ಇನಿಯ ತನ್ನ ಕೈ ಚಾಚಿ ಅವಳ ಗಲ್ಲವನ್ನು ಹಿಡಿದು, ಏಕೆ ಈ ನಾಚಿಕೆ? ನಾ ಮಾತನಾಡಲೇ ಇಲ್ಲ, ನಿನಗೆ ನಾಚಿಕೆ ಏತಕ್ಕೆ? ಮೌನದಿ ನಾನಿರುವಾಗ ನನ್ನ ನೋಟಕ್ಕೆ ನೀ ನಾಚಿದರೆ, ನಾ ಸವಿ ಮಾತುಗಳನ್ನೇನಾದರೂ ಆಡಿದರೆ ಹೇಗಂತ ಅವಳನ್ನು ಕೇಳಿದನು. ಇನಿಯನ ಪ್ರಶ್ನೆಗೆ ಉತ್ತರ ಹೇಳುವ ಮನಸ್ಸಿದ್ದರೂ ಕೂಡ ನಾಚಿಕೆ ಎಂಬ ನಗವನ್ನು ಧರಿಸಿದ್ದ ಮಂದಹಾಸಿನಿ ಬಾಮೆಯು ಏನೂ ಹೇಳಲಾರದೆ ಮುಗುಳು ನಗೆಯೊಂದನ್ನು ತೋರಿ ಅಲ್ಲಿಂದ ಎದ್ದು ಮರದ ಬಳಿ ಹೋಗಿ ನಿಂತು ಇನ್ನೊಂದು ದಿಕ್ಕಿನೆಡೆ ಕಂಡ ಗಿರಿಶಿಖರದ ಆ ಸುಂದರ ಪ್ರಕೃತಿಯ ರಮಣೀಯತೆಯ ಕಡೆಗೆ ನೋಟ ನೆಟ್ಟಳಾದರೂ ಇನಿಯ ತನ್ನ ಬಳಿ ಬರುವನೇನೋ ಅಂತ ಅವಳ ಹಿನ್ನೋಟ ಬೆನ್ನೋಟವಾಗಿ ನೋಡುವಾಗಲೇ ತಿರುಗಿ ನೋಡುವ ಭಾವ ಮನದಲ್ಲಿ ಮೂಡಿದ್ದರೂ ಕೂಡ ಹಿಂದೆ ತಿರುಗಿ ನೋಡದೆ, ತನ್ನ ಮನದ ಆಸೆ ಹೇಳದೆ ಎದರಲ್ಲಿದ್ದ ಸೌಂದರ್ಯದ ಸವಿಯನ್ನು ಅನುಭವಿಸುತ್ತಿರುವ ಹಾಗೆ ನಿಂತಳು. ಆದರೆ ಅವಳ ಮನದ ಆಸೆಯ ಹಕ್ಕಿಯು ಹಾರಿ ಅವಳಿನಿಯನ ಕಿವಿಯಲ್ಲಿ ಅವಳ ಭಾವಲಹರಿಯನ್ನು ಉಲಿಯಿತೇನೋ ಎಂಬಂತೆ ಕುಳಿತಿದ್ದವನು ಅವಳತ್ತ ಹೆಜ್ಜೆ ಹಾಕುವಾಗಲೇ ಅವಳ ಯೌವನದ ಗಿರಿಶಿಖರಗಳ ಹಿಂದೆ ಅಡಗಿದ್ದ ಹೃದಯದ ನಾದವು ದುಪ್ಪಟ್ಟಾಗಿರುವಾಗಲೇ ಅವನ ಗಡುಸಾದ ಕೈ, ನುಣ್ಣನೆಯ ನುಣುಪಾದ ಅವಳ ನಡುವನ್ನು ಬಳಸಿ ಸೆಳೆದ ಬಲಕೆ ಮನೋಹರಿಯು ಹಿಂದೆ ತಿರುಗಿದಾಳ. ಆಗ ಕಂಡು ನೆಲದ ಕಡೆ ಹಾರಿದ ಮುಂಗುರುಳು ಬೇಡ ಬೇಡ, ನಾಚಿಕೆ ಬಿಡು ಎಂಬಂತೆ ಅತ್ತ ಇತ್ತ ಅಲುಗಾಡುವಾಗಲೇ ಕಣ್ಣ ರೆಪ್ಪೆಗಳು ಬಡಿದು ಅವನ ಒಪ್ಪಿಗೆ ಕೊಟ್ಟಂತೆ ಸೂಚಿಸಿರಲು ದೇಹವದು ಕಂಪಿಸಿ ಆ ಜುಮ್ಮೆನ್ನುವ ಅನುಭವದ ತಲ್ಲಣವ ಸಾರಿ ಹೇಳುತ್ತಿರೆ ಅದರಗಳು ಮಧುರಾನುಭೂತಿಗೆ ತವಕಿಸಿತವೇನೋ ಎಂಬಂತೆ ಸಣ್ಣಗೆ ಅದುರಿದಿರಲು ಇನಿಯನ ಬಿಗಿ ಅಪ್ಪಿಗೆಯು ಅವಳನ್ನು ಬಂಧಿಸಿಬಿಟ್ಟಿತು. ಅವನ ಆ ಬಾಹುಬಂಧನದಲ್ಲಿ ಕರಗಿ ನೀರಾಗಿ ಅಲ್ಲಿಂದ ಹರಿದ ಆ ಪ್ರಕೃತಿಯ ದೇವಿಯನ್ನು ಹಿಡಿದು ಹೊರಟ ಪುರುಷನು ಅವಳ ಹಿಂದೆ ತಾನು ಓಡಲಾರೆ ಅಂತ ಅರಿತು ಎಲ್ಲೇ ಹರಿದರೂ ಕಡೆಗೆ ಅವಳು ಬಂದು ಸೇರುವ ಗಮ್ಯ ತಾನಾಗಿ ಸಾಗರನ ರೂಪವನ್ನು ತಳೆದು ನಿಂತು ಅವಳ ಆಗಮನಕ್ಕೆ ಕಾಯುವಾಗಲೇ ಗಿರಿಶಿಖರಗಳಿಂದ ಹರಿದು ಬೋರ್ಗರ್ವ ನದಿಯಾಗಿ ಕವಲೊಡೆದು ವಿವಿಧ ಹೆಸರುಗಳಲ್ಲಿ ತಾನಾಗಿ ತನ್ನ ಇನಿಯನ ಕಡೆಗೆ ಧುಮ್ಮಿಕ್ಕುವ ಜಲಧಾರಿಯಾಗಿ ಬಂದ ಆ ಸುಕುಮಾರಿ ಚೆಲುವೆ ಕಡೆಗೆ ಸಾಗರನಲ್ಲಿ ಬೆರೆತು ಭಾವವಾದಳು. ಪ್ರೇಮ ಕಾವ್ಯದ ರಸಧಾರೆಯಾದಳು. ಧನ್ಯವಾದಗಳು.